ಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನು ಅಂದರೆ ಕಳೆದ ವಾರ ನಮ್ಮ ಕರ್ನಾಟಕ ವಿಧಾನಸಭಾ ಕ್ಷೇತ್ರದ ಸಾರ್ವತ್ರಿಕ ಚುನಾವಣೆಯಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳಿಗೆ ಸುಮಾರು ಅತ್ರತ್ರ 2 ಲಕ್ಷ ಮತದಾರರು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮತ ಹಾಕಿ ಪ್ರೋತ್ಸಾಹ ಮಾಡಿದ್ದಾರೆ ಆ ಒಂದು ದೃಷ್ಟಿಯಿಂದ ನಾವು ನಮ್ಮ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಎಲ್ಲ ಮತದಾರರಿಗೂ ಧನ್ಯವಾದಗಳನ್ನು ತಮ್ಮ ಮುಖಾಂತರ ಅರ್ಪಿಸಲು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ನಾವು ಒಂದು ಚುನಾವಣೆಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳನ್ನು ಮತದಾರರಿಗೆ ತಲುಪಿಸುವ ಮುಖಾಂತರ ಮತಯಾಚನೆ ಮಾಡಿದ್ವಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಪ್ರತಿಸ್ಪರ್ಧಿಗಳು ಅವರ ಒಂದು ವಾಸ್ತವಕ್ಕೆ ದೂರ ಇರತಕ್ಕಂತ ಒಂದು ಪ್ರಣಾಳಿಕೆ ಒಂದು ಗ್ಯಾರಂಟಿ ಕಾರ್ಡ್ ಮುಖಾಂತರ ಜನರ ಮನಸ್ಸನ್ನು ಗೆದ್ದಿದ್ದಾರೆ ಎಲ್ಲ ನಮ್ಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳನ್ನು ಮತದಾರರಿಗೆ ಸಂಪೂರ್ಣವಾಗಿ ತಿಳಿಸಿಕೊಳ್ಳಲು ನಾವು ಸ್ವಲ್ಪ ಮಟ್ಟಿಗೆ ಎಡವಿದ್ದೀವಿ ಅದರ ಜೊತೆಗೆ ಕೆಲವು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮ್ಮದೇ ಆದ ತಪ್ಪುಗಳಿಂದ ಗೆಲ್ಲುವಂತ 2 ಕ್ಷೇತ್ರಗಳನ್ನು ನಾವು ಕಳ್ಕೊಂಡಿದ್ದೀವಿ ಬಹುಶಃ ಮಾಲೂರಲ್ಲಿ ಗೆದ್ದಿರತಕ್ಕಂತ ಅಭ್ಯರ್ಥಿ ಪಡೆದಿರತಕ್ಕಂತ ಮತಗಳನ್ನು ಹೋಲಿಕೆ ಮಾಡಿದಾಗ ನಮ್ಮ ಪಕ್ಷದ ಅಭ್ಯರ್ಥಿ ಮತ್ತು ಬಂಡಾಯ ಅಭ್ಯರ್ಥಿ ಎರಡು ಹೋಲಿಕೆ ಮಾಡಿದಾಗ ಅದರ ದುಪ್ಪಟ್ಟಷ್ಟು ಇದೆ ಇದಕ್ಕೆ ಅದು ಕಾಂಗ್ರೆಸ್ನ ನೈತಿಕ ಜಯ ಅಂತ ಹೇಳೋದಿಕ್ಕೆ ಆಗಲ್ಲ ಅಲ್ಲಿನ ಮತದಾರರು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಮತ ಹಾಕಿದ್ದಾರೆ ಆದರೆ ಚುನಾವಣಾ ಪ್ರಕ್ರಿಯೆಯಲ್ಲಿ ಅವರು ಮೇಲುಗೈ ಸಾಧಿಸಿದ್ದಾರೆ ಅದೇ ತರ ಬಂಗಾರಪೇಟೆಯಲ್ಲೂ ಸಹಿತ ನಾವು ಮೊದಲನೇ ಸ್ಥಾನದಲ್ಲಿ ಇದ್ವಿ ಎಲ್ಲ ಒಂದು ಆಂತರಿಕ ಸಮೀಕ್ಷೆಗಳಲ್ಲಿ ಆದರೆ ಅಲ್ಲಿನ ಅಭ್ಯರ್ಥಿಯ ಒಂದು ಗೊಂದಲದಿಂದ ನಾವು ಆ ಕ್ಷೇತ್ರವನ್ನು ಕಳ್ಕೊಂಡ್ವಿ ಅದೇ ತರ ಕೆಜಿಎಫ್ನಲ್ಲೂ ಸಹಿತ ಏನು ನಮ್ಮ ಪ್ರತಿಸ್ಪರ್ಧಿ ಒಂದು ಹಣದ ಒಳೆ ಅರಸಿ ಆ ಕ್ಷೇತ್ರವನ್ನು ಗೆದ್ದಿದ್ದಾರೆ ಮತ್ತು ಕೋಲಾರನಲ್ಲಿ ತಮಗೆಲ್ಲ ಗೊತ್ತಿದೆ ಯಾವ ಥರ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದಿದ್ದಾರೆ ಒಂದು ಜಾತಿ ಸಮೀಕರಣ ಆಗಿ ಅಲ್ಲಿ ಅವರು ಜಯ ಗಳಿಸಿದ್ದಾರೆ ಬಹುತೇಕ ಸುತ್ತುಗಳಲ್ಲಿ ನಮ್ಮ ಅಭ್ಯರ್ಥಿಯೇ ಮುಂದೆ ಇದ್ದರು ಕೊನೆಯ ಹಂತದಲ್ಲಿ ಕೆಲವು ಒಂದು ಪ್ರದೇಶದ ಮತ ಎಣಿಕೆ ಆದಾಗ ನಮಗೆ ಹಿನ್ನಡೆ ಆಯಿತು ಮತ್ತು ಮುಳುಬಾಗಲು ಮತ್ತು ಶ್ರೀನಿವಾಸಪುರದಲ್ಲಿ ಕಳೆದ ಒಂದು ಚುನಾವಣೆಗೆ ಹೋಲಿಕೆ ಮಾಡಿದಾಗ ನಮ್ಮ ಮತಗಳಿಕೆ ಜಾಸ್ತಿ ಆಗಿದೆ ವಾಸ್ತವಾಂಶ ಏನೇ ಇದ್ದರೂ ಸಹಿತ ಜನತಾ ಜನಾರ್ದನ ತೀರ್ಪನ್ನು ನಾವು ಸ್ವೀಕರಿಸಬೇಕು ಖಂಡಿತ ಜನರು ಕೊಟ್ಟಿರ್ತಕ್ಕಂಥ ಈ ತೀರ್ಪನ್ನು ನಾವು ಸ್ವೀಕಾರ ಮಾಡ್ತೀವಿ ಮತ್ತು ಗೆದ್ದಿರ್ತಕ್ಕಂಥ ಶಾಸಕರಿಗೆ ಜಿಲ್ಲೆಯ ಒಂದು ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಸಂಪೂರ್ಣವಾದ ಬೆಂಬಲ ಕೊಡ್ತೀವಿ ಪ್ರತಿಪಕ್ಷ ಸ್ಥಾನದಲ್ಲಿದ್ದು ನಮ್ಮ ಕರ್ತವ್ಯವನ್ನು ನಿಭಾಯಿಸ್ತೀವಿ ಮತ್ತು ಅಭಿವೃದ್ಧಿ ದೃಷ್ಟಿಯಲ್ಲಿ ಸಂಪೂರ್ಣ ಬೆಂಬಲವನ್ನು ಸಹಿತ ಕೊಡ್ತೀವಿ ಅದೇ ಥರ ನಮ್ಮ ಕಾರ್ಯಕರ್ತರು ರಾತ್ರಿಯಾಗಲು ಪಕ್ಷದ ಅಭ್ಯರ್ಥಿಗಳ ಗೆಲುವಿಗಾಗಿ ದುಡಿದಿದ್ದಾರೆ ಅವರಿಗೂ ವಿಶೇಷವಾದ ಧನ್ಯವಾದಗಳು ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಬೂತ್ ಮಟ್ಟದಲ್ಲಿ ಇನ್ನೂ ಹೆಚ್ಚು ಸದೃಢಗೊಳಿಸಿ ಮುಂಬರುವ ಚುನಾವಣೆಗಳಲ್ಲಿ ಗೆಲ್ಲೋದಕ್ಕೆ
ಎಲ್ಲಾ ಪ್ರಯತ್ನ ಮಾಡ್ತೀವಿ ಅದೇ ತರ ಈ ಚುನಾವಣಾ ಪ್ರಚಾರಕ್ಕೆ ಬಂದಂತ ನಮ್ಮ ರಾಜ್ಯ ಮಟ್ಟದ ನಾಯಕರು ಮತ್ತು ರಾಷ್ಟ್ರೀಯ ನಾಯಕರಿಗೆ ಈ ಒಂದು ಸಂದರ್ಭದಲ್ಲಿ ನಾನು ಕೃತಜ್ಞತೆಗಳನ್ನು ತಲುಪಿಸುತ್ತಾ ಚುನಾವಣೆಯಲ್ಲಿ ಗೆಲುವು ಸೋಲು ಸಹಜ ಗೆಲುವನ್ನು ಮತ್ತು ಸೋಲನ್ನು ಎರಡೂ ಸಮವಾಗಿ ನಾವು ಸ್ವೀಕಾರ ಮಾಡುತ್ತೇವೆ ಭಾರತೀಯ ಜನತಾ ಪಾರ್ಟಿ ಕೇವಲ ಚುನಾವಣೆಗೋಸ್ಕರ ಇರತಕ್ಕಂತ ರಾಜಕೀಯ ಪಕ್ಷ ಅಲ್ಲ ಇದು ಒಂದು ಚುನಾವಣೆ ಅನ್ನೋದು ಒಂದು ಒಂದು ಪ್ರಕ್ರಿಯೆ ಅಷ್ಟೇ ನಿರಂತರವಾಗಿ ಜನರ ಪರವಾಗಿ ಹೋರಾಟ ಮಾಡುತ್ತಾ ಇರ್ತೀವಿ ನಮ್ಮ ಪಕ್ಷ ಸಿದ್ಧಾಂತಗಳ ಮೇಲೆ ಇರತಕ್ಕಂತ ಪಕ್ಷ ನಮ್ಮ ಪಕ್ಷದ ಸಿದ್ಧಾಂತಗಳಿಗೋಸ್ಕರ ರಾತ್ರಿಯಾಗಲು ಹೋರಾಟ ಮಾಡುತ್ತಾ ಇರ್ತೀವಿ ಗೆಲುವು ಸೋಲನ್ನ ಸಮವಾಗಿ ಸ್ವೀಕಾರ ಮಾಡಿ ಮುಂದಿನ ಒಂದು ಚುನಾವಣೆಗಳಿಗೆ ಮುಂದಿನ ಒಂದು ವ್ಯವಸ್ಥೆಗಳಿಗೆ ನಾವು ಬೂತ್ ಮಟ್ಟದಲ್ಲಿ ಪಕ್ಷನ ಸದೃಢಗೊಳಿಸಿ ನಾವು ಮತ್ತೆ ಪಕ್ಷನ ಕಟ್ತೀವಿ ಅಂತ ತಮ್ಮ ಮೂಲಕ ಹೇಳ್ತಾ ತಮಗೂ ಈ ಒಂದು ಚುನಾವಣಾ ಸಂದರ್ಭದಲ್ಲಿ ಸಹಕಾರ ಕೊಟ್ಟ ತಮಗೂ ನಾನು ಧನ್ಯವಾದಗಳು ಅರ್ಪಿಸುತ್ತಾ ನನ್ನ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ।